ಹೌದು, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಾನು ನಿಮ್ಮಿಬ್ಬರ ಮಧ್ಯೆ ಬಂದು ತುಂಬ ತಪ್ಪು ಮಾಡಿಬಿಟ್ಟಿದ್ದೀನಿ. ಅದು ನನ್ನ ಸ್ವಾರ್ಥನೇ. ನನಗೆ ನೀವು ಬೇಕೇ ಬೇಕು ಅಂತ ಅನ್ನಿಸ್ತಾ ಇತ್ತು. ಈಗಲೂ ನನಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ಆದರೆ ಮತ್ತೆ ನಾನು ನನ್ನ ಲಿಮಿಟ್ ಮೀರಿ ನಡ್ಕೊಳ್ಳೋಕೆ ಇಷ್ಟಪಡಲ್ಲ. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಆಗಿರೋದಕ್ಕೆಲ್ಲ ನಾನು ಸಾರಿ ಕೇಳ್ತೀನಿ. ಸಾಧ್ಯವಾದರೆ ಕ್ಷಮಿಸ್ಬಿಡಿ. ನೋಡಿ ಸಾರಿಕಾ, ಈಗಾಗಲೇ ನೀನು ಯಾವ ಲೆವೆಲ್ಗೆ ಹಿಡಿದು ಮಾಡಬಾರ್ದನ್ನ ಮಾಡಿದ್ಯಾ ಅಂದರೆ ಒಂದು ವೇಳೆ ನೀನು ನಿಜಾನೇ ಹೇಳ್ತಿದ್ರು ಅದನ್ನು ನಂಬೋ ಸ್ಥಿತಿಲಿ ನಾನಿಲ್ಲ. ಇನ್ನು ನೀನು ಕ್ಷಮಿಸೋದು ತುಂಬ ದೂರದ ಮಾತು. ಪರವಾಗಿಲ್ಲ ವಿಕ್ಕಿ, ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಮಾತು ಕೂಡ ಆಡ್ತಾ ಇರಲಿಲ್ಲ ಅನಿಸುತ್ತೆ. ಅಟ್ಲೀಸ್ಟ್ ನೀವು ರೆಸ್ಪಾಂಡ್ ಮಾಡಿದ್ರಲ್ಲ, ಅದೇ ಸಮಾಧಾನ. ನೀವು ಯಾವತ್ತೂ ಚೆನ್ನಾಗಿರ್ಬೇಕನ್ನೋದೇ ನನ್ನ ಆಸೆ. ನನಗೆ ನೀವು ಸಿಗಲಿಲ್ಲ, ದಟ್ಸ್ ಓಕೆ. ಆರ್ತಿ ಅಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ. ನೀವಿಬ್ಬರು ಚೆನ್ನಾಗಿರಿ. ಬಾಯ್. ಮದುವೆ ಮುಗಿಸ್ಕೊಂಡೆ ಹೋಗು. ನಾನು ಆವಾಗಲೇ ಹೇಳಿದ್ನಲ್ಲ, ನಿಮ್ಮ ಮೇಲೆ ಇನ್ನೂ ಪ್ರೀತಿ ಇದೆ ಅಂತ. ನಾನು ಪ್ರೀತಿಸಿದ ಹುಡುಗನ್ನ ಇನ್ನೊಬ್ಬರು ಮದುವೆ ಆಗ್ತಿದ್ರೆ ಅದನ್ನು ನೋಡ್ಕೊಂಡು ನಿಲ್ಲೋಷ್ಟು ಗಟ್ಟಿ ಹೃದಯ ನಂದಲ್ಲ ವಿಕ್ಕಿ. ವಿಶ್ ಯು ಹ್ಯಾಪಿ ಮ್ಯಾರಿಡ್ ಲೈಫ್. ನೀನು ಈ ರೀತಿ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ ವಿಕ್ರಾಂತ್. ಥ್ಯಾಂಕ್ ಯು ಅಗ್ರಜ. ನಾನು ಇವತ್ತು ಇಷ್ಟೊಂದು ಖುಷಿಯಾಗಿರೋದಕ್ಕೆ ನೀನೇ ಕಾರಣ. ನಾನೊಬ್ಬನೇ ಅಲ್ಲ, ಈ ಸರ್ಕಸಲ್ಲಿ ಅಮೂಲ್ಯ ಕೂಡ ಇದ್ದಾಳೆ. ಹೌದು, ಅವಳು ಎಲ್ಲಾದರೂ ನೋಡಿದ್ಯಾ? ಎಲ್ಲೂ ಕಾಣ್ತಿಲ್ಲ. ಇಲ್ವಲ್ಲ, ಈಗ ಅವಳು ಯಾಕೆ ಬೇಕು? ರೆಸಾರ್ಟ್ ಪೂರ್ತಿ ಓಡಾಡ್ಕೊಂಡಿರ್ತಾಳೆ, ಒಂದು ನಿಮಿಷನೂ ಇದ್ದಿದ್ದ ಕಡೆ ಅವಳು ಇರಲ್ವಲ್ಲ. ಏ, ಅದು ನಿಜಾನೇ. ಕಾಲಿಗೆ ಚಕ್ರ ಕಟ್ಕೊಂಡೇ ಇರ್ತಾಳೆ. ಸರಿ ಸರಿ, ನಾನು ಅವಳನ್ನ ಹುಡ್ಕೊಂಬರ್ತೀನಿ. ನಿನ್ನ ಈ ಗೆಟಪ್ಪ ನೋಡಿದ್ರೆ ಅವಳು ಬಹಳ ಖುಷಿ ಪಡ್ತಾಳೆ. ಅದೆಲ್ಲ ಏನು ಬೇಡ ಅಗ್ರಜ, ಆದರೆ ನೀನೊಳಗೆ ಮತ್ತೆ ಹರ್ಟ್ ಮಾಡಬೇಡ ಅಷ್ಟೆ. ನಾನು ಯಾವಾಗ ಅವಳನ್ನ ಹರ್ಟ್ ಮಾಡಿದ್ದೀನಿ ವಿಕ್ರಾಂತ್? ಡಬ್ಬ ಕಣೋ ನೀನು. ಈಗಲೂ ಎಷ್ಟು ಇನ್ನೋಸೆಂಟಾಗಿ ಆಡ್ತಿದ್ಯಾ ಅಲ್ವಾ? ಇಡೀ ಊರಿನ ಬಗ್ಗೆ ಜ್ಞಾನ ಇರುತ್ತೆ, ಆದರೆ ನಿನ್ನ ಹಾರ್ಟಲ್ಲಿ ಏನಿದೆ ಅಂತ ನಿನಗೆ ಮಾತ್ರ ಗೊತ್ತಾಗಲ್ಲ. ಪಗರ್ ರೂಢಾಗಿ ಮಾತಾಡಿ ನಿನಗೆ ಬೇಜಾರು ಮಾಡೋದಲ್ಲ ನನ್ನ ಉದ್ದೇಶ. ನಾನು ನಿನ್ನ ಯಾವಾಗಲೂ ಇಷ್ಟಪಡ್ತೀನಿ. ನನಗೊಂದು ಹೆಲ್ಪ್ ಮಾಡ್ತೀಯಾ? ಹೇಳು ವಿಕ್ರಾಂತ್. ಸ್ವಲ್ಪ ದಿನದ ಮಟ್ಟಿಗೆ ರೌಡಿನಾದ್ನಿಂದ ದೂರ ಇದ್ಬಿಡು ಅಗ್ರಜ. ವಾಟ್? ಏನು ಹೇಳ್ತಿದ್ಯಾ ವಿಕ್ರಾಂತ್? ನಾನೇನು ದೂರ ಇರಬೇಕು? ಐ ಮೀನ್, ಮದುವೆ ತಯಾರಿನಲ್ಲಿ ಇಬ್ಬರು ಇನ್ವಾಲ್ವ್ ಆಗಿದ್ದೀವಿ. ನನ್ನನ್ನು ಅವಳನ್ನ ಹಾಗೆ ಇಗ್ನೋರ್ ಮಾಡೋದಕ್ಕಾಗಲ್ಲ. ಆಮೇಲೆ ಯಾರು ಏನೇ ಬೈಕೊಂಡ್ರೂ ಪರವಾಗಿಲ್ಲ, ರೌಡಿನಾದ್ನಿಗೆ ಅಗ್ರಜನ ಮೇಲೆ ಪ್ರೀತಿ ಇದೆ ಅಂತ ನಾನು ಹೇಳ್ಬಿಡ್ಬೇಕು. ವಿಕ್ರಾಂತ್, ಟಾಕ್ ಟು ಮೀ. ಅಗ್ರಜ, ಅದು ರೌಡಿನಾದ್ನಿ ನಿನ್ನನ್ನು ನನ್ ಕೆಲಸ ನೀನ್ ಬೇಡ ಅಂದ್ರೆ ಮಾಡ್ಕೋ. ಎಲ್ಲ ಕಡೆ ಇದನ್ನ ಮಾಡ್ತೀನಿ. ಬೇಡ ನೋಡು ಡೌರಾಣಿ, ರೇಗಿಸ್ಬೇಡ. ಎಲ್ಲ ಕೆಲ್ಸಾಕ್ಬಿಡ್ತೀನಿ ಅಷ್ಟೇ. ನೀನೇನೆ ಕೆಲ್ಸಾಕೋದು, ನಾನೇ ಕೆಲ್ಸಾಕ್ತೀನಿ. ಸುಮ್ಮನೆ ಇರ್ರೆ. ಚೆನ್ನಾಗಿರೋ ಮುಖನ ಹಾಳು ಮಾಡಕ್ ಹೊರಟಿದ್ದಾಳೆ. ನೋಡು, ಕೇಳಿಸ್ಕೋ. ಅಯ್ಯೋ ಮಾ,
ಮತ್ತೆ ಶುರು ಹಚ್ಕೊಂಬೇಡವ. ಈ ಅಳು ಅನ್ನೋದು ಸಾಂಕ್ರಾಮಿಕ ಆಗೋಗಿದೆ. ಸರಿ ಡಾರ್ಲಿಂಗ್, ಇವಾಗ ನೀನ್ ಹತ್ರ ನಮ್ಮ ಹಳೆ ಟೇಪ್ ರೆಕಾರ್ಡರು ಅಳುತ್ತೆ, ಅವಾಗ ನಾವೆಲ್ಲ ಅಳ್ಬೇಕಾಗುತ್ತೆ. ಆಮೇಲೆ ಇಲ್ಲೆಲ್ಲ ನೀರಾವರಿ ಆಗೋದು ಬೇಡ. ಸಾಕು ಸುಮ್ಮನೆ, ಇವೆಲ್ಲ ನಿಮಗೆ ಗೊತ್ತಾಗಲ್ಲ. ನಾಳೆ ದಿನ ನಿಮ್ಮ ಮಗಳು ಈ ತರ ಮದ್ವೆ ಹೆಣ್ಣಾಗಿ ನಿಂತ್ಕೊಳ್ಳಿ ಆಗ ಗೊತ್ತಾಗುತ್ತೆ. ಹಾ, ಹಾಗೆ ನಮ್ಮ ಮೊಮ್ಮಕ್ಕಳು ಮರಿ ಮಕ್ಕಳ ಬಗ್ಗೆನೇ ಹೇಳ್ಬಿಡೆ ಪರಿ. ಪರಿ ಮಮ್ಮಿ ಬಾ ಸರಿಕಾ. ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಆರ್ತಿ ಅಕ್ಕ. ನಿಲ್ಲು ಸಾರಿಕಾ, ಮತ್ತೇನಾದ್ರೂ ಕಿತಾಪತಿ ಮಾಡಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಡ. ಯಾಕೆ ಹೀಗೆ ಮಾತಾಡ್ತಿದ್ಯಾ? ಸುಮ್ಮನೆ ಇರು ನೀನು. ಅಮ್ಮ, ದಾರಿಲಿ ಹೋಗೋ ಮಾರಿನ ಮನೆ ಕರೆಯೋದು ಅಂದ್ರೆ ಇದೇನೆ. ಇಂಥವ್ರನ್ನ ದೂರನೇ ಇಡಬೇಕು. ಯಾವಾಗಲೂ ಒಬ್ಬರನ್ನ ಒಂದೇ ಥರ ನೋಡಬಾರ್ದು. ಸಾರಿಕಾ ಈಗ ನಿಜವಾಗ್ಲೂ ಬದಲಾಗಿದ್ದಾಳೆ. ಪರಿಸ್ಥಿತಿನ ಒಪ್ಕೊಂಡಿದ್ದಾಳೆ. ಅವಳು ಹಾಗಂದ್ಲು ಅಂತ ನೀನು ಮನ್ಸಿಗೆ ತಗೋಬೇಡ. ಇಲ್ಲ ಚಿಕ್ಕಮ್ಮ, ನಾನು ಮೊದಲು ಆ ಥರ ನಡ್ಕೊಂಡಿರೋದಕ್ಕೆ ತಾನೇ ಇವ್ರಿಗೆಲ್ಲ ನನ್ನ ಮೇಲೆ ಆ ಭಾವನೆ. ಐ ಡಿಸರ್ವ್ ಇಟ್ ಬಿಡಿ. ವಿಕ್ಕಿ ನನಗೆ ಸಿಕ್ಕಿಲ್ಲ ಅಂತ ಮೊದಲು ಇರಿಟೇಟ್ ಆಗಿದ್ದು ನಿಜಾನೇ. ಆದರೆ ಅವ್ರಿಗೆ ನನ್ನ ಮೇಲೆ ಮನಸ್ಸಿಲ್ಲ ಅಂತ ಗೊತ್ತಾದ್ಮೇಲೆ ನಾನು ಸುಮ್ಮನಾಗಿದ್ದೀನಿ. ಬಟ್ ಈಗ ಆರ್ತಿ ಅಕ್ಕ ಅವ್ರನ್ನ ಮದುವೆ ಆಗ್ತಿರೋದು ನನಗೂ ಖುಷಿನೇ. ಅಮ್ಮ ನೋಡ್ದ್ಯಾ, ಎಲ್ಲರೂ ಬದಲಾಗ್ತಾರೆ ಕಣೆ. ಬದಲಾದವ್ರನ್ನ ಮತ್ತೆ ಮೊದಲಿನ ಥರನೇ ನೋಡಬಾರ್ದು. ಚಿಕ್ಕಮ್ಮ, ಆರ್ತಿ ಅಕ್ಕ ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳಲ್ವಾ? ಹೌದು ಸಾರಿಕಾ, ಎಲ್ಲಿ ನನ್ನ ದೃಷ್ಟಿನೇ ತಾಗುತ್ತೋ ಅಂತ ಅನುಮಾನ ಕಣೆ. ಹಾಗೆಲ್ಲ ಏನೂ ಆಗಲ್ಲ ಚಿಕ್ಕಮ್ಮ. ಅಕ್ಕ ಹೀಗೆ ಕಾಣಿಸ್ತಿದ್ದಾಳೆ ಅಂತ ವಿಕ್ಕಿ ಅವ್ರಿಗೆ ಈಸಿಯಾಗಿ ಗೊತ್ತಾಗಬಾರ್ದು. ತಾಳಿ ಕಟ್ಟಿದ ಮೇಲೇನೆ ನೋಡಬೇಕು. ಅಲ್ಲಿವರೆಗೂ ಇದು ಸೀಕ್ರೆಟ್ ಆಗೇ ಇರಬೇಕು. ಸಾರಿಕಾ, ಅಮ್ಮ ಸುಮ್ಮನಿರು. ಆರ್ತಿ ಅಕ್ಕ, ನೀನು ಮತ್ತೆ ವಿಕ್ಕಿ, ಐ ಮೀನ್ ವಿಕ್ಕಿ ಬಾವ ಯಾವಾಗಲೂ ಚೆನ್ನಾಗಿರಿ. ಐ ವಿಶ್ ಯು ಅ ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಇನ್ ಅಡ್ವಾನ್ಸ್. ಅಮ್ಮ ಹೇಳ್ದಾಗೆ ಸಾರಿಕಾ ನಿಜವಾಗ್ಲೂ ಬದಲಾಗ್ತಿದ್ದಾಳೆ ಅನಿಸುತ್ತೆ. ಬದಲಾಗೋರ್ಗೆ ಒಂದು ಚಾನ್ಸ್ ಕೊಡಲೇಬೇಕು. ಅಮ್ಮ ಹೇಳಿದ ನಿಜಾನೇ. ಅದೇನೋ ಮಾಡಬೇಕು ಅಂದ್ಯಲ್ಲ, ಮಾಡು ಸಾರಿಕಾ. ಅಕ್ಕ, ಅಮ್ಮ ಏನೋ ಹೇಳ್ತಾರೆ ಅಂತ ನೀನು ಕೇಳಬೇಡ. ಪರವಾಗಿಲ್ಲ ಬಿಡು ಅಮ್ಮ.